ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತಿನ ಮಿನಿ ಬ್ಲಾಗ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ಇಡ್ಲಿ ಮಾಡಿ ರಾತ್ರಿಗೆ ಮಿಕ್ಕಿದ್ನ ರಾತ್ರಿಗೆ ಇಡ್ಲಿ ಫ್ರೈ ಅಂತ ಮಾಡ್ತಾಯಿದ್ವಿ. ಲೆಫ್ಟ್ ಓವರ್ ಇಡ್ಲಿ ಫ್ರೈ. ಇಡ್ಲಿನ ನೀಟಾಗಿ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕುಯ್ಕೊಂಡು ಒಂದು 5-6 ಈರುಳ್ಳಿನ ಹಚ್ಚಿಟ್ಕೊಂಡು ಇಡ್ಲಿನ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿನ ತೆಗೆದಿಟ್ಕೊಂಡು ಅದೇ ಬಣ್ಣ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ ಕರಿಬೇವು ಸೊಪ್ಪು ಹಾಕಿ ನಾವು ತೋರಿಸಿದ್ರೆ ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಚಿಕನ್ ಮಸಾಲ, ಕೊರಿಯಂಡರ್ ಪೌಡರ್ ಮತ್ತು ಪೆಪ್ಪರ್ ಪೌಡರು ಮತ್ತು ಮನೆಯಲ್ಲೇ ಇರುವಂಥ ಖಾರದ ಪುಡಿ ಮತ್ತು ಫ್ರೈ ಮಾಡ್ಕೊಂಡು ಇದಕ್ಕೆ ಫ್ರೈ ಮಾಡ್ಕೊಂಡು ಮುಗೀತು. ಈಗ ಇಡ್ಲಿ ರೆಸಿಪಿ ರೆಡಿ ಆಗುತ್ತೆ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.